ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇವತ್ತಿನ ವಿಡಿಯೋದಲ್ಲಿ ನಾವಿದ್ದೀವಿ ಲೇಡೀಸ್ಗೆ ತುಂಬಾ ಸ್ಟೈಲಿಂಗ್, ಮೇನ್ಲಿ ಹೇರ್ ಸ್ಟೈಲಿಂಗ್ಗೆ ಹೆಲ್ಪ್ ಆಗೋಂಥ ಪ್ರಾಡಕ್ಟ್ಸ್ ನಿಮಗೆ ಸಿಗೋವಂಥ ಸ್ಟೋರಲ್ಲಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇವರು ಡೈರೆಕ್ಟ್ ಡೀಲರ್ಸ್ ಆಗಿರ್ತಾರೆ. ಸೊ ಇದು ಕಂಪ್ನಿ ನೇಮ್ ಬಂದ್ಬಿಟ್ಟು ರಾಜ್ ಗುರು ಸೇಲ್ಸ್ ಕಾರ್ಪೊರೇಷನ್ ಅಂತ ಹೇಳಿಬಿಟ್ಟು. ಸೊ ಇವ್ರು ಬಂದು ಆ್ಯಕ್ಚುಲಿ ಡಿಸ್ಟ್ರಿಬ್ಯೂಟರ್ಸ್ ಆಗಿರ್ತಾರೆ. ನಾರ್ಮಲ್ ಶಾಪ್ ಥರ ಇರೋದಿಲ್ಲ ಫ್ರೆಂಡ್ಸ್. ಇಲ್ಲಿ ಕಂಪ್ಲೀಟ್ಲಿ ನಿಮಗೆ ಓನ್ಲಿ ಡಿಸ್ಟ್ರಿಬ್ಯೂಷನ್ ನಡೀತಾ ಇರುತ್ತೆ. ಐ ಮೀನ್ ಬಲ್ಕ್ ಆಗಿ ಆರ್ಡರ್ಸ್ನ ತಗೊಳ್ತಾ ಇರ್ತಾರೆ, ಬಲ್ಕ್ ಆಗಿ ಸಪ್ಲೈಯರ್ಸ್ ಆಗಿರ್ತಾರೆ. ಬಟ್ ಯೂಟ್ಯೂಬ್ ನೋಡಿ ನೀವೇನಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ 1 or 2 ಪೀಸಸ್ ಬೇಕಾದರೂ ಕೂಡ ಖಂಡಿತ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಸೊ ಬೇಸಿಕಲಿ ಇವ್ರ ಹತ್ರ ಏನೆಲ್ಲ ಸಿಕ್ಕತ್ತೆ ಅಂತ ಅಂದರೆ ಹೇರ್ ಡ್ರೈಯರ್ಸ್ ಆಗಿರ್ಬೋದು, ಸ್ಟ್ರೈಟ್ನರ್ಸ್ ಆಗಿರ್ಬೋದು, ಕರ್ಲರ್ಸ್ ಆಗಿರ್ಬೋದು, ಆ್ಯಂಡ್ ಡಿಫ್ರೆಂಟ್ ಟೈಪ್ ಆಫ್ ಏರ್ ಆಕ್ಸೆಸರೀಸ್. ಬೇಸಿಕ್ಲಿ ಕಂಪ್ಲೀಟ್ಲಿ ಏರ್ ಆಕ್ಸೆಸರೀಸ್ ಎಲ್ಲ ಲೈಕ್ ಕೂಮ್ಸ್ ಅದೆಲ್ಲ ಕೂಡ ಸಿಗುತ್ತೆ ಪ್ರೊಫೆಷ್ನಲ್ ಆಗಿ ಫ್ರೆಂಡ್ಸ್. ಸೊ ಈಗ ಪ್ರೊಫೆಷ್ನಲ್ ಆಗಿ ನೀವೇನಾದರೂ ನೋಡ್ತಾ ಇದ್ದೀರಾ ಪ್ರಾಡಕ್ಟ್ಸ್, ನೀವೇನಾದರೂ ಬ್ಯೂಟಿಷಿಯನ್ ಆಗಿದ್ದೀರಾ, ಹೇರ್ ಸ್ಟೈಲಿಸ್ಟ್ ಆಗಿದ್ದರೆ, ಸೊ ಅಂಥವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಗೋಂಥ ಪ್ರಾಡಕ್ಟ್ಸ್. ಸೊ ಇದೆಲ್ಲ ಬ್ರ್ಯಾಂಡೆಡ್ ಆಗಿರುತ್ತೆ ಫ್ರೆಂಡ್ಸ್. ಸೊ MRPಗಿಂತ ಇಲ್ಲಿ ಡಿಸ್ಕೌಂಟೆಡ್ ಪ್ರೈಸಸಲ್ಲಿ ಇಲ್ಲಿ ಸಿಗುತ್ತೆ. ಪ್ರೀಮಿಯಂ ಕ್ವಾಲಿಟಿ ಪ್ರಾಡಕ್ಟ್ಸ್, ಇಂಡಿಯಾದಲ್ಲಿ ನಿಮಗೆ ರೇರ್ ಆಗಿ ಸಿಗುವಂಥ ಪ್ರಾಡಕ್ಟ್ಸ್, ಪ್ರೊಫೆಷ್ನಲ್ ಪ್ರಾಡಕ್ಟ್ಸ್ ಇದೆಲ್ಲ ಕೂಡ. ಸೊ ಫುಲ್ ವಿಡಿಯೋ ವಾಚ್ ಮಾಡಿ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ಇದರಲ್ಲಿ ನಿಮಗೆಲ್ಲ ಶೇರ್ ಮಾಡಿದ್ದೀನಿ. ಸೊ ಇನ್ನೂ ನಿಮಗೇನಾದರೂ ಫರ್ದರ್ ಲೈಕ್ ನಿಮಗೆ ಪ್ರಾಡಕ್ಟ್ ಬಗ್ಗೆ ಬೇಕು ಅಂತಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬ್ರ್ಯಾಂಡ್ ಬಂದ್ಬಿಟ್ಟು ಅಂತ ಹೇಳಿಬಿಟ್ಟು ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇದ್ರಲ್ಲ ACEE ಅಂತ ಹೇಳಿ. ಸೊ ಇದು ಕಂಪ್ಲೀಟ್ಲಿ ನೀವು ಗೂಗಲ್ ಮಾಡಿ ಕೂಡ ನೋಡ್ಬೋದು. ಪ್ರೀಮಿಯಂ ಪ್ರಾಡಕ್ಟ್ಸ್ ಇವ್ರ ಹತ್ರ ಇರೋದು. ಸೊ ಹೇರ್ ಸ್ಟ್ರೈಟ್ನರ್ಸಲ್ಲಿ 2-3 ವೇರಿಯಂಟ್ಸಲ್ಲಿ ಅವೈಲೇಬಲ್ ಇದೆ ಫ್ರೆಂಡ್ಸ್. ಒಂದು ಸಿಲ್ವರಲ್ಲಿ ಪ್ರೋ ಸೆರಾಮಿಕ್ ಹೇರ್ ಅಂದ್ಬಿಟ್ಟು ಒಂದು ಅವೈಲೇಬಲ್ ಇದೆ. ಆಮೇಲೆ ಸ್ವಲ್ಪ ಪ್ರೀಮಿಯಮ್ ಆಗಬೇಕು ಅಂದರೆ ಸೊ ಎಲ್ಲ ಥರ ವೇರಿಯಂಟ್ಸ್ ಕೂಡ ಇವ್ರ ಹತ್ರ ಅವೈಲೇಬಲ್ ಇದೆ. ಪ್ರೈಸ್ ರೇಂಜಸ್ ನಾನಿಲ್ಲಿ ಏನು ಮೆನ್ಷನ್ ಮಾಡ್ತಿಲ್ಲ ಫ್ರೆಂಡ್ಸ್. ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಅವರು ತಿಳಿಸ್ಬಿಡ್ತಾರೆ ಯಾವ ಥರ ಪ್ರೈಸಿಂಗ್ ಇರುತ್ತೆ, ಏನು ಯಾವ ಥರ ಗ್ಯಾರಂಟಿ ಬಗ್ಗೆ ಎಲ್ಲ ತಿಳಿಸ್ತಾರೆ. ಸೊ ಇದೆಲ್ಲ 100% ಟೆಸ್ಟೆಡ್ ಆಗಿರುತ್ತೆ ಫ್ರೆಂಡ್ಸ್. ಪ್ರಾಡಕ್ಟ್ಸ್ ಎಲ್ಲ ಬಂದ್ಬಿಟ್ಟು ಸೊ ಹೀಟ್ ಟೆಸ್ಟೆಡ್ ಆಗಿರ್ಬೋದು, ಪ್ರತಿ ಒಂಥರ ಟೆಸ್ಟ್ ಕೂಡ ಇರುತ್ತೆ. ಇದು ನೋಡ್ತಾ ಇದ್ದೀರಲ್ಲ, ಇದು ಪ್ರೋ ಸೆರಾಮಿಕ್ ಸಿಲ್ವರ್ ಅಂತ ಹೇಳಿಬಿಟ್ಟು ಕಂಪ್ಲೀಟ್ಲಿ ಯುನೀಕ್ ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ನಾನು ಅಲ್ಲಿ ಪ್ರಾಡಕ್ಟ್ಸ್ನ ನೋಡಿದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ, ಪ್ರೀಮಿಯಮ್ ಆಗಿದೆ ಕಲೆಕ್ಷನ್. ಇಫ್ ಇನ್ ಕೇಸ್ ಪರ್ಸನಲ್ ಯೂಸಿಗೆ ತೊಗೊಳ್ತೀರಾ ಅಂದರೂ ಕೂಡ ಈ ಥರ ಪ್ರೀಮಿಯಂ ಪ್ರಾಡಕ್ಟ್ಸ್ ತೊಗೊಂಡಾಗ ಹೇರ್ಗೆ ಯಾವುದೇ ಥರ ಡ್ಯಾಮೇಜಸ್ ಇರೋದಿಲ್ಲ. ಹೇರ್ ಕೇರ್ ತೊಗೋಬೇಕಾಗತ್ತೆ, ಮೊದಲು ಸ್ವಲ್ಪ ಸ್ಪ್ರೇಸ್ ಎಲ್ಲ ಯೂಸ್ ಮಾಡಬೇಕು. ಬಟ್ ಸ್ಟಿಲ್ ಇದೆಲ್ಲ ಕೂಡ ನಿಮಗೆ ಸ್ವಲ್ಪ ಲೈಫ್ ಟೈಮ್ ಗ್ಯಾರಂಟಿ ಬರೋಂಥ ಪ್ರಾಡಕ್ಟ್ಸ್. ನಾವು ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ಲೈಕ್ ಡೈಸನ್ ಎಲ್ಲ ನೋಡ್ತೀವಲ್ಲ, ಸೊ ಆಲ್ಮೋಸ್ಟ್ ಆ ಥರ ಒಂದು ಬಿಲ್ಟ್ ಇರುವಂಥ ಪ್ರಾಡಕ್ಟ್ಸು, ಸೇಮ್ ಅದೇ ಥರನೇ ಫೀಚರ್ಸ್ ಎಲ್ಲ ಇದೆ ಫ್ರೆಂಡ್ಸ್ ಈ ಪ್ರಾಡಕ್ಟ್ಗೆ. ಬಟ್ ಆಬ್ವಿಯಸ್ಲಿ ಡೈಸನ್ ಎಲ್ಲ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ಸೊ ಸ್ವಲ್ಪ ರೀಸನಬಲ್ ಬೆಲೆಯಲ್ಲಿ ಈ ಪ್ರಾಡಕ್ಟ್ಸ್ ತುಂಬ ಚೆನ್ನಾಗಿ ಸಿಗುತ್ತೆ ನಿಮಗೆ. ಸೊ ಖಂಡಿತ ಒಂದ್ಸರಿ ನೀವು ಕಾಂಟ್ಯಾಕ್ಟ್ ಮಾಡಿ. ಬ್ಯಾಂಗ್ಳೂರ್ ಚಾಮರಾಜಪೇಟೆಯಲ್ಲಿ ನಿಯರ್ ಮೆಜೆಸ್ಟಿಕ್ ಚಾಮರಾಜಪೇಟೆಲ್ಲೇ ಸ್ಟೋರ್ ಲೊಕೇಟ್ ಆಗಿರೋದು. ಇಫ್ ಇನ್ ಕೇಸ್ ನೀವು ಡೈರೆಕ್ಟಾಗಿ ಹೋಗಿ ಪ್ರಾಡಕ್ಟ್ನ ನೋಡಿ ತೊಗೊತೀನಿ ಅಂದರೂ ಕೂಡ ಖಂಡಿತ ತೊಗೋಬೋದು. ಇಲ್ಲ ನಿಮಗೆ ಕೊರಿಯರ್ ಫೆಸಿಲಿಟೀಸ್ ಕೂಡ ಅವೈಲೇಬಲ್ ಇದೆ. ಮೇನ್ಲಿ ಯಾರಿಗಾದರೂ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಬೇಕು, ಪರ್ಟಿಕ್ಯುಲರ್ ಪ್ರಾಡಕ್ಟ್ಸ್ ಬೇಕು ಅಂದರೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಸುಮಾರು ಏನು ಹೇಳ್ತಾರೆ ಸಲೂನ್ಸಲ್ಲಿ ಆಗಿರ್ಬೋದು, ಇಲ್ಲ ಅಂದರೆ ಪ್ರೊಫೆಷ್ನಲ್ ಹೇರ್ ಡ್ರೆಸ್ಸಿಂಗ್ ಎಲ್ಲ ಮಾಡ್ತಾರೆ, ಹೇರ್ ಸ್ಟೈಲಿಂಗ್ ಎಲ್ಲ ಮಾಡ್ತಾರೆ. ಆಲ್ಮೋಸ್ಟ್ ಸುಮಾರು ಜನ ಈ ಥರ ಪ್ರಾಡಕ್ಟ್ಸ್ ಫ್ರೆಂಡ್ಸ್ ಯೂಸ್ ಮಾಡೋದು. ಸೊ ಒಳ್ಳೆ ಡೀಲರ್ ಪ್ರೈಸಲ್ಲಿ ಅಂದರೆ ನಿಮಗೆ ಡೈರೆಕ್ಟ್ ಲೈಕ್ ಹೋಲ್ಸೇಲ್ ಪ್ರೈಸಸಲ್ಲಿ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಸೊ ಡೈರೆಕ್ಟ್ ಡಿಸ್ಕೌಂಟ್ ಅಪ್ ಟು 25% ಆನ್ MRP ಇರುತ್ತೆ ಫ್ರೆಂಡ್ಸ್. ಸೊ ನಿಮಗೇನಾದರೂ ಡಿಸ್ಟ್ರಿಬ್ಯೂಷನ್ ಬೇಕು ಅಂತಂದರೂ ಕೂಡ, ನಿಮಗೆ ಡೀಲರ್ಶಿಪ್ ಬೇಕು, ಡಿಸ್ಟ್ರಿಬ್ಯೂಷನ್ ಬೇಕು ಅಂದರೂ ಕೂಡ ಪ್ರೊವೈಡ್ ಮಾಡ್ತಾರೆ. ಸೊ ಜಸ್ಟ್ ಕಾಂಟ್ಯಾಕ್ಟ್ ಮಾಡಿ. ಸೊ ಆವಾಗಲೇ ಹೇಳಿದ್ರೆ MRP ಮೇಲೆ ಸ್ಟ್ರೈಟ್ 25% ಡಿಸ್ಕೌಂಟ್ ಇರುತ್ತೆ. ಇಫ್ ಇನ್ ಕೇಸ್ ನೀವು ಪರ್ಸನಲಾಗಿ ತೊಗೊಳ್ತೀರಾ ಅಂದರೂ ಕೂಡ ನಿಮಗೆ ಈ ಥರ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಸಿಗುತ್ತೆ. ಪ್ರಾಡಕ್ಟ್ ಸ್ಟಾರ್ಟಿಂಗ್ ಫ್ರಮ್ 400 ರೂಪೀಸಿಂದ 20,000ವರೆಗೂ ಪ್ರಾಡಕ್ಟ್ಸ್ ಇದೆ. 400 ರೂಪೀಸ್ ಪ್ರಾಡಕ್ಟಿಂದ ಸ್ಟಾರ್ಟಿಂಗಲ್ಲಿ ನೀವು ಕೂಮ್ ಎಲ್ಲ ನೋಡಿರಲ್ಲ, ಸೊ ಅದೆಲ್ಲ ನಿಮಗೆ ಒಂದು 400 ರೂಪೀಸಿಂದ ಅಪ್ ಟು 20,000 ರೂಪೀಸ್ವರೆಗೂ ಪ್ರೀಮಿಯಂ ಪ್ರಾಡಕ್ಟ್ಸ್ ಅನ್ನೋದು. ಸ್ಟ್ರೈಟ್ನರ್ಸಲ್ಲಿ ನಿಮಗೆ ಕ್ರಿಂಪಿಂಗ್ಗೆ ಯೂಸ್ ಆಗೋವಂಥ ಸ್ಟ್ರೈಟ್ನರ್ ಆಗಿರ್ಬೋದು, ರೆಗ್ಯುಲರ್ ಸ್ಟ್ರೈಟ್ನಿಂಗ್ ಮಾಡೋ ಅಂಥ ಸ್ಟ್ರೈಟ್ನರ್ಸು, ಈ ಥರದಲ್ಲಿ ಬೇರೆ ಬೇರೆ ವೇರಿಯಂಟ್ಸ್ ಬೇರೆ ಬೇರೆ ಸೈಜಿಂಗಲ್ಲಿ ಸಿಗುತ್ತೆ. ಆ್ಯಂಡ್ ಕರ್ಲಿಂಗ್ ಮಾಡೋದಕ್ಕೆ ಕೂಡ ನಿಮಗೆ ಸಿಂಗಲ್ ರಾಡ್ ಆಗಿರ್ಬೋದು, 3 ರಾಡ್ಸ್ ಇರೋವಂಥದ್ದು ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್ ಪ್ರಾಡಕ್ಟ್. ಅಂದರೆ ಡಿಪೆಂಡ್ಸ್ ಆನ್ ದಿ ವರ್ಕ್, ನೀವು ಯಾವ ಥರ ಹೇರ್ ಸ್ಟೈಲ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಕರೆಂಟ್ಲಿ ನಾನು ಹೋದಾಗ ಇರುವಂಥ ಸ್ಟಾಕ್ ಇದು. ಇದರಲ್ಲಿ ಏನಂದರೆ ಮಲ್ಟಿಪಲ್ ಪ್ರಾಡಕ್ಟ್ಸು ಇರುತ್ತೆ, ತುಂಬಾ ಬೇರೆ ಬೇರೆ ಪ್ರಾಡಕ್ಟ್ಸ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ಆವಾಗಲೇ ನಾನು ಹೇಳಿರೋ ಥರ ನಿಮಗೆ ಪರ್ಟಿಕ್ಯುಲರ್ ಪ್ರಾಡಕ್ಟ್ ನೀಡ್ ಇದೆ ಅಂದರೆ ನೀವು ಅದನ್ನ ಮೆನ್ಷನ್ ಮಾಡಿದ್ರೆ ಸೊ ಆ ಪ್ರಕಾರ ಪ್ರಾಡಕ್ಟ್ಸ್ ಕೊಡ್ತಾರೆ. ಆ್ಯಂಡ್ ಹೇರ್ ಡ್ರೈಯರ್ಸ್ ಕೂಡ ಅಷ್ಟೇ, ಒಳ್ಳೆ ಹೇರ್ ಡ್ರೈಯರ್ಸ್ ಇದೆ.
220 ವಾಲ್ಡ್ ಏರ್ ಡ್ರೈಯರ್ ಇದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಸೊ ತುಂಬ ಓವರ್ ಹೀಟ್ ಆಗಿಬಿಟ್ಟು ಹೇರ್ ಎಲ್ಲ ತುಂಬ ಫ್ರಿಝಿ ಆಗಿಬಿಡುತ್ತೆ ಕೆಲವೊಂದು ಹೇರ್ ಡ್ರೈಯರ್ಸ್ ಯೂಸ್ ಮಾಡಿದಾಗ. ಸೊ ಇದರಲ್ಲಿ ಏನಂದರೆ ಆ ಥರ ಇರೋದಿಲ್ಲ. ಇದೆಲ್ಲ ಕೂಡ ಸಲೂನ್ ಸ್ಪೆಷಲ್ಸ್ ಅಂತ ಹೇಳ್ಬೋದು. ಸಲೂನಲ್ಲಿ ಪ್ರೊಫೆಷ್ನಲ್ಸ್ ಯೂಸ್ ಮಾಡುವಂಥ ಹೇರ್ ಡ್ರೈಯರ್ಸ್. ಇದರಲ್ಲಿ ಕೂಡ ನಿಮಗೆ 2-3 ಥರ ವೇರಿಯಂಟ್ಸ್ ಇದೆ. ಇದರಲ್ಲಿ ಅಪ್ ಟು ಪ್ರೈಸಸ್ 6000 ರೇಂಜ್ವರೆಗೂ ನಿಮಗೆ ಸಿಗುತ್ತೆ. ನಾನು MRP ಹೇಳ್ತಾ ಇದ್ದೀನಿ. ಹಾಗೆ ನಿಮಗೆ ಒಳ್ಳೆ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಸಿಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸ್. ಸೊ ಆ್ಯಕ್ಚುಲಿ ಸ್ಟೋರ್ ಅವರೇ ಮಾತಾಡಬೇಕಿತ್ತು, ಬಟ್ ಅವ್ರು ಅಷ್ಟೊಂದು ರೆಡಿ ಇರಲಿಲ್ಲ ಆನ್ ಸ್ಕ್ರೀನ್ ಮಾತಾಡೋದಕ್ಕೋಸ್ಕರ. ಹಾಗಾಗಿ ನಾನು ಈ ಪ್ರಾಡಕ್ಟ್ಸ್ ಎಲ್ಲ ನಿಮಗೆ ಡಿಸ್ಪ್ಲೇ ಮಾಡಿ ಸೊ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ಸ್ನ ಪ್ರೊವೈಡ್ ಮಾಡಿದ್ದೀನಲ್ವಾ, ಸೊ ನೀವು ಅವ್ರ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಕನ್ನಡದಲ್ಲಿ ಕೂಡ ಮಾತಾಡ್ತಾರೆ. ಸೊ ಎಲ್ಲಿಗೆ ಬೇಕಾದ್ರೂ ನಿಮಗೆ ಶಿಪ್ಪಿಂಗ್ ಬೇಕಾದ್ರೂ ಅವೈಲೇಬಲ್ ಇದೆ. ಇಲ್ಲ ನೀವು ಡೈರೆಕ್ಟಾಗಿ ಹೋಗ್ತೀರಾ ಅಂದರೆ ನೀವು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿದ್ರೆ ಕರೆಂಟ್ ಲೊಕೇಶನ್ ಆ ಥರ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ನೀವು ಡೈರೆಕ್ಟಾಗಿ ಹೋಗ್ಬೋದು. ಚಾಮರಾಜನಗರಲ್ಲಿ ಚಾಮರಾಜಪೇಟ್ ತುಂಬಾ ಹತ್ರನೂ ಇರುತ್ತೆ ಮೆಜೆಸ್ಟಿಕ್ಗೆ. ಒಂದ್ಸರಿ ಹೋಗ್ಬಿಟ್ಟು ನೋಡಿಕೊಂಡು ನೀವು ಬರ್ಬೋದು ಪ್ರಾಡಕ್ಟ್ಸ್ ಎಲ್ಲ ಹೇಗಿದೆ ಏನು ಅಂತ ಹೇಳಿ. ಇಫ್ ಇನ್ ಕೇಸ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಲ್ಲ ಅಂತ ಅಂದ್ಕೊಂಡ್ರೆ ಯಾರಿಗಾದ್ರೂ ಯೂಸ್ಫುಲ್ ಆಗೋರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಖಂಡಿತ ಒಳ್ಳೆ ಪ್ರಾಡಕ್ಟ್ಸ್ಗೋಸ್ಕರ ನೋಡ್ತಿರ್ತಾರೆ ಸುಮಾರು ಜನ. ಮೇಯ್ನ್ಲಿ ಏನಂದರೆ ರೀಸನಬಲ್ ಪ್ರೈಸಸಲ್ಲಿ. ಸೊ ಇವ್ರ ಹತ್ರ ತುಂಬ ರೀಸನಬಲ್ ಬೆಲೆಯಲ್ಲಿ ಸಿಕ್ಕತ್ತೆ. ಸೊ ಏನಾದರೂ ಎಂಕ್ವೈರಿ ಇದ್ದರೆ ಆ್ಯಸ್ ಯೂಶಲ್ ಆಗಲೇ ಇರುತ್ತೆ. ಬ್ರ್ಯಾಂಡಲ್ಲಿ ಸಿಗೋಂಥ ಎಲ್ಲ ಪ್ರಾಡಕ್ಟ್ಸು ಸಿಗುತ್ತೆ ನಿಮ್ಮ ಹತ್ರ? ಎಲ್ಲ ಪ್ರಾಡಕ್ಟ್ಸ್ ಫುಲ್ ಪ್ರಾಡಕ್ಟ್ಸ್ ಇದೆ. ಓಕೆ. ಸೊ ಇಫ್ ಇನ್ ಕೇಸ್ ಅವ್ರಿಗೆ ಏನಾದರೂ ಒಂದು ಪ್ರಾಡಕ್ಟ್ ಬೇಕು ಅಂದರೆ ಎಂಕ್ವೈರಿ ಮಾಡಿದ್ರು ಕೂಡ ಹೇಳ್ತಿರಲ್ಲ, ಲೈಕ್ ಯಾವುದು? ಪ್ಲಸ್ ದಿಸ್ ಇಸ್ 2 years ವಾರಂಟಿ ಇದೆ ಎಲ್ಲ ಪ್ರಾಡಕ್ಟ್ಸ್ ಮೇಲೆ. 2 years ವಾರಂಟಿ ಫಸ್ಟ್. ಇಯರ್ ವಾರಂಟಿ ಪೀರಿಯಡ್ ಅಲ್ಲೂ ಇದಾಗಿಲ್ಲ ಅಂದರೆ ಗ್ಯಾರಂಟಿ ದೇ ವಿಲ್ ಚೇಂಜ್ ಅಂಡ್ ಗಿವ್ ದ ಪ್ರಾಡಕ್ಟ್. ಓಕೆ, ಚೇಂಜ್ ಮಾಡಿ ಕೊಡ್ತೀರಾ ಏನಾದರೂ ಪ್ರಾಬ್ಲಮ್ ಆದರೆ? ಫಸ್ಟ್ 2 ಸರ್ವಿಸಸ್ ಮಾಡ್ತಾರೆ, ಅದಾಗಿಲ್ಲ. ಥರ್ಡ್ ಸರ್ವಿಸ್ ಅಲ್ಲಿ ವಾಪಸ್ ಪ್ರಾಬ್ಲಮ್ ಆಯ್ತು, ದೇ ವಿಲ್ ಎಕ್ಸ್ಚೇಂಜ್ ಇಟ್ ಟು ಪೀಸ್ ಪ್ರಾಡಕ್ಟ್. ಓಕೆ, ಕಂಪನಿಯಿಂದಾನೆ? ಯಾ, ಕಂಪನಿಯಿಂದ. ದಟ್ ಇಸ್ ಕಾಲ್ಡ್ ಗ್ಯಾರಂಟಿ. ವಾರಂಟಿ ಮೀನ್ಸ್ ದೇ ವಿಲ್ ರಿಪ್ಲೇಸ್ ಅಂಡ್ ಗಿವ್ ಇಟ್ ಅಗೇನ್. ಓಕೆ. ಅಂಡ್ ಗ್ಯಾರಂಟಿ ಇಸ್ ಪೀಸ್ ಟು ಪೀಸ್ ದೇ ವಿಲ್ ಎಕ್ಸ್ಚೇಂಜ್ ಇಫ್ ಇನ್ ಕೇಸ್ ಎನಿ ಮೇಜರ್ ಡ್ಯಾಮೇಜ್ ಮೇಜರ್ ಪ್ರಾಬ್ಲಮ್ ಇದ್ರೆ ಪ್ರಾಡಕ್ಟ್. So these brushes it is only 6 months. Rest of the accessories like hair straightener, hair dryer and all 1 year to 2 years the range is there. Okay. Depending on the product. Okay.